ನಾನು ದೀಪ. ಹೊಸ ದೇವಸ್ಥಾನದ ಹೊಸ ಸುದ್ದಿಯೊಂದಿಗೆ ನಾನು ಬಂದಿದ್ದೀನಿ. ವೀಕ್ಷಕರೇ, ದಿನದಲ್ಲಿ ಒಂದು ಸಲ ಮಾತ್ರ ದರ್ಶನ ಕೊಡುವ ಅಪರೂಪದ ಅತಿ ಶಕ್ತಿಶಾಲಿ ಶಿವಲಿಂಗ. ಎಲ್ಲ ಪವಾಡ ನಿಮ್ಮ ಕಣ್ಮುಂದೆ ನಡೆಯುತ್ತೆ. ಪ್ರತಿದಿನ ಬೆಳಗ್ಗೆ 5 ಗಂಟೆಗೆ ಈ ದೇವಸ್ಥಾನ ಕಾಣಿಸುತ್ತೆ. ಸಂಜೆ 5 ಗಂಟೆಗೆ ಈ ದೇವಸ್ಥಾನ ನಿಮ್ಮ ಕಣ್ಮುಂದೆಯೇ ಮಾಯವಾಗುತ್ತೆ ಅಂದರೆ ನೀವು ನಂಬ್ತೀರಾ? ನಂಬಲೇಬೇಕು. ಪ್ರತಿದಿನ ಈ ವಿಸ್ಮಯ ನೋಡಲು 20ರಿಂದ 25 ಸಾವಿರಕ್ಕೂ ಹೆಚ್ಚು ಭಕ್ತರು ಬರುತ್ತಾರೆ. ಈ ಪವಾಡ ನೋಡಲು ಸಾಕಷ್ಟು ಜನ ವಿದೇಶದಿಂದಲೂ ಬರುತ್ತಾರೆ. ಪ್ರಪಂಚದಲ್ಲಿಯೇ ಈ ರೀತಿಯ ದೇವಸ್ಥಾನ ನೀವೆಲ್ಲೂ ನೋಡಲು ಸಾಧ್ಯವಿಲ್ಲ. ಬೆಳಗ್ಗೆ ಕಾಣಿಸುತ್ತೆ, ಆದರೆ ಸಾಯಂಕಾಲ ದೇವಸ್ಥಾನ ಮಾಯವಾಗುತ್ತೆ ಅಂದರೆ ಎಂಥವರಿಗಾದರೂ ತಲೆ ತಿರುಗೇ ಬಿಡುತ್ತೆ. ಈ ಎಲ್ಲ ಪವಾಡವು ನಾನು ಕೂಡ ಒಂದು ವಿಡಿಯೋ ಮೂಲಕ ತೋರಿಸುತ್ತೇನೆ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಈ ದೇವಸ್ಥಾನದ ವಿಳಾಸ ಗುಜರಾತ್ ರಾಜ್ಯದ ವಡೋದರದಿಂದ 80 ಕಿಲೋಮೀಟರ್ ದೂರದಲ್ಲಿರುವ ಬೂರತ್ ಜಿಲ್ಲೆಯ ಸಮೀಪವಿರುವ ಜಂಬೂಜರ್ ಹೆಸರಿನ ಸಮುದ್ರದಲ್ಲಿ ಈ ದೇವಸ್ಥಾನ ಕಂಡುಬರುತ್ತದೆ. ಈ ದೇವಸ್ಥಾನದಲ್ಲಿ ಶ್ರೀ ಸ್ತಂಭೇಶ್ವರ ಮಹಾದೇವ ಸ್ವಾಮಿಯು ನೆಲೆಸಿದ್ದು ಈ ದೇವಸ್ಥಾನ ಅತ್ಯಂತ ನಿಗೂಢ ಮತ್ತು ವಿಸ್ಮಯದಿಂದ ಕೂಡಿದೆ. ಪ್ರತಿದಿನ ಸಂಜೆ 5ರಿಂದ 7 ಗಂಟೆಗೆ ಈ ದೇವಸ್ಥಾನ ಸಮುದ್ರದಲ್ಲಿ ಮುಳುಗುತ್ತದೆ. ಮತ್ತೆ ಬೆಳಗಿನ ಜಾವ 5 ಗಂಟೆಗೆ ಸಮುದ್ರದಿಂದ ಹೊರಗೆ ಬರುತ್ತದೆ. ಈ ರೀತಿಯ ಅದ್ಭುತ ವಿಸ್ಮಯವನ್ನು ನೀವೆಲ್ಲೂ ನೋಡಲು ಸಾಧ್ಯವಿಲ್ಲ. ಸಾವಿರಾರು ವರ್ಷಗಳಿಂದ ಇಲ್ಲಿ ಇದೇ ರೀತಿ ಆಗುತ್ತಿದೆ. ಶನಿವಾರ ಭಾನುವಾರ ಅಂದಾಜು ಈ ದೇವಸ್ಥಾನಕ್ಕೆ 2ರಿಂದ 3 ಲಕ್ಷ ಜನ ಈ ಪವಾಡ ನೋಡಲು ದೇಶದ ನಾನಾ ಕಡೆಯಿಂದ ಬರುತ್ತಾರೆ. ತಿರುಪತಿಗಿಂತ ಈ ದೇವಸ್ಥಾನಕ್ಕೆ ಹೆಚ್ಚು ಜನ ಬರುತ್ತಾರೆ ಅಂದರೆ ತಪ್ಪಿಲ್ಲ. ಬೇಸಿಗೆ ರಜೆ ದಿನಗಳಲ್ಲಿ ಸುಮಾರು 7ರಿಂದ 8 ಲಕ್ಷ ಜನ ಪ್ರತಿದಿನ ಈ ದೇವಸ್ಥಾನಕ್ಕೆ ಭೇಟಿ ಕೊಡುತ್ತಾರೆ. ಈ ವಿಚಾರವನ್ನು ಗಿನ್ನಿಸ್ ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ಸ್ಗೆ ಸೇರಿಸಲಾಗಿದೆ. ಸಮುದ್ರದ ಮಟ್ಟ ಹೆಚ್ಚಾಗುತ್ತಿದ್ದಂತೆ ಜೋರಾಗಿ ಅಲಾರಾಂ ಶಬ್ದ ಹೊಡೆದುಕೊಳ್ಳುತ್ತದೆ. ದೇವಸ್ಥಾನದಲ್ಲಿರುವ ಭಕ್ತರು ತಕ್ಷಣ ಹೊರಗಡೆ ಬರಬೇಕು. ಮತ್ತೊಂದು ವಿಶೇಷ ಏನಪ್ಪಾ ಅಂದರೆ ಈ ದೇವಸ್ಥಾನದ ಬಳಿ ಇರುವ ಸಮುದ್ರದ ನೀರಿನ ಉಪ್ಪಿನ ಅಂಶ ಕೇವಲ 18%. ಆದರೆ ದೇಶದಲ್ಲಿರುವ ಬೇರೆ ಬೇರೆ ಸಮುದ್ರದ ನೀರಿನ ಉಪ್ಪಿನ ಅಂಶ 48% ಇದೆ. ಈ ವಿಸ್ಮಯಕ್ಕೆ ವಿಜ್ಞಾನಿಗಳ ಹತ್ತಿರ ಕೂಡ ಉತ್ತರವಿಲ್ಲ. ವೀಕ್ಷಕರೇ, ಸಮುದ್ರದಲ್ಲಿರುವ ಮುಳುಗುವ ಶ್ರೀ ಸ್ತಂಭೇಶ್ವರ ದೇವಸ್ಥಾನದ ವಿಸ್ಮಯದ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇನೆ. ಅಲ್ಲಿವರೆಗೂ ಶುಭ ದಿನ, ಶುಭ